ಯೌವನವೆಂಬ ಮೂರಕ್ಷರದ ಹರೆಯಕ್ಕೆ ಕಾಲಿಟ್ಟ ಹೆಣ್ಣಿನ ಕೈ ಬಳೆಯ ಗಲ್ಲೆನ್ನುವ ನಾದ ಕಾಲ್ಗೆಜ್ಜೆ ಜಲ್ಲೆನ್ನುವ ಶಬ್ದವನ್ನು ಕೇಳಿದರೆ ಆ ಕಾಲ್ಗೆಜ್ಜೆ ಧರಿಸಿ ಕೈ ಬಳೆ ಹಾಕಿದ ಹೆಣ್ಣನ್ನು ಸುಮ್ಮನೆ ಬಿಡುವನ ಈ ರಸಿಕ ರಾಜಯುಗ ಪುರುಷ. ಹಿಂದೊಮ್ಮೆ ನಿನಗೆ ಈ ಯುಗ ಪುರುಷ ಲವ್ ಆಫರ್ ಕೊಟ್ಟಿದ್ದ, ಆದರೆ ನೀನು ಈ ಯುಗ ಪುರುಷನನ್ನೇ ಅಲ್ಲಗಳೆದು ಕೇವಲ ಆ ಸುದೀಪನ ಪ್ರೀತಿಯ ತೋಳು ತಕ್ಕೆಯಲ್ಲಿ ಜಾರಿರುವೆಯಾ ಕಾವ್ಯ? ರಸಿಕರ ನಿದ್ದೆ ಕಡಿಸಿ ಕಣ್ಣು ಕುಕ್ಕುವಂತಹ ಕೇಶರಾಶಿಯಾದ ನಿನ್ನ ಸೌಂದರ್ಯವನ್ನು ಸವಿಯದೆ ಬಿಡಲಾರ ಪುರುಷ. ಮನೆಯಲ್ಲಿ ಕಾಲೇಜಿಗೆ ಹೋಗಿ ಬರುತ್ತೇನೆಂದು ಹೇಳಿ ಕಣ್ಣಿಗೆ ಕಂಡ ಕಾಮುಕರ ಜೊತೆ ಪ್ರೀತಿ ಪ್ರೇಮದ ಪ್ರೇಮದ ಹೆಸರಿನಲ್ಲಿ ಆಕಾಶದಲ್ಲಿ ಗೋಡಿ ಹಕ್ಕಿಗಳಂತೆ ಹಾರಾಡುವ ಹಕ್ಕಿಗಳಿಗೆ ಮುರಿದ ನನ್ನ ಪಕ್ಕದಲ್ಲೇ ಕೆಡವಿಕೊಳ್ಳದೆ ಬಿಟ್ಟಿಲ್ಲ, ಇಲ್ಲ. ಅಂತಹದ್ರಲ್ಲಿ ನನ್ನ
ನನ್ನ ಕೈಗೆ ಸಿಗದೆ ಕೇವಲ ಆ ಸುದೀಪನ ಜೊತೆ ರೆಕ್ಕೆ ಬಿಚ್ಚಿ ಹಾರಾಡುತ್ತಿರುವ ಆ ಕಾವ್ಯ ಎನ್ನುವ ಹಕ್ಕಿಗೆ ಅವಳ ರೆಕ್ಕೆ ಕತ್ತರಿಸುವ ಹೂ ಸಂಚೋ ಹೋರಾಡಬೇಕು. ಅದಕ್ಕೆ ಮೇಲೆ ಬಂದು ಕಾಯುತ್ತಿರುವೆ ಅವಳು ಬರುವ ದಾರಿಯನ್ನು. ನಿಲ್ಲು ಕಾವ್ಯ, ನನ್ನ ಕಣ್ಣೊಡನೆ ಮಾತನಾಡಿಸದೆ ಹಾಗೆ ಹೊರಟೆಯಲ್ಲ. ಓ ಯುಗ ಪುರುಷರು ದಲಿಕಾರರೇ, ನನ್ನನ್ನೇಕೆ ತಡೆದಿರಿ? ಕಾವ್ಯ, ಅಂದು ನೀನು ನನ್ನ ಫ್ಯಾಕ್ಟರಿಯ ಮ್ಯಾನೇಜರ್ ಜೊತೆ ಚಕ್ಕಂದ ಮಾಡಿದ್ದನ್ನು ನಾನು ಕಂಡೆ. ಆದರೆ ನನ್ನ ಮನಕಟ್ಟು ಪಾರಿವಾಳ ಕಾವ್ಯ ನನ್ನ ಕಣ್ಣ ಮುಂದೆಯೇ ಬೇರೊಬ್ಬನ ಜೊತೆ ಚಕ್ಕಂದವಾಗಿದ್ದನ್ನು ಕಂಡು ಅವನನ್ನು ಆಕ್ಸಿಡೆಂಟ್ ಮಾಡಿ ಫಿನಿಶ್ ಮಾಡಿದೆ. ಯಾಕೆ ಗೊತ್ತಾ? ನಿನ್ನಂತ ಸೌಂದರ್ಯವತಿಗೆ ನಾನೇ ಪ್ರಿಯಕರನಾಗಿರಬೇಕು. ಕಾವ್ಯ, ನನ್ನ ಕನಸಿನ ರಾಣಿ ನೀನಾಗಿರುವಾಗ ನಿನ್ನ ಕನಸು ಕದ್ದ ರಸಿಕ ರಾಜನಾಗಬೇಕು ಎನ್ನುವ ಆದರೆ ನೀನು ಮತ್ತೆ ಸುದೀಪನೊಂದಿಗೆ. ಅಯ್ಯೋ ಪಾಪಿ, ಮುಗ್ಧ ಮನಸ್ಸಿನ ಪ್ರೇಮಿಗಳ ಬಾಳಿನಲ್ಲಿ ಆಟವಾಡಲು ನಾಚಿಕೆ ಆಗುವುದಿಲ್ಲವೇ ನಿನಗೆ? ರಾವಣ, ಕಾವ್ಯ, ರಾಮನಾಗುತ್ತೇನೆಂದರೆ ನಿನ್ನಂತವರೇ ನನ್ನನ್ನ ರಾವಣನನ್ನಾಗಿ ಮಾಡು ಬಿಡುತ್ತಿರಲ್ಲ ಕಾವ್ಯ. ಇದು ನ್ಯಾಯವಾ? ಈ ನಿನ್ನ ರೂಪ, ಈ ನಿನ್ನ ಯೌವನ ಕಾವ್ಯ ನನ್ನ ಹೃದಯದಲ್ಲಿ ಕಾಮದ ಕಿಚ್ಚು ಹೊತ್ತಿಸಿದೆ. ಕಾವ್ಯ, ಹೃದಯದಲ್ಲಿ ಕಾಮದ ಕಿಚ್ಚು ಹೊತ್ತಿಸಿದೆ. ಯುಗ ಪುರುಷ, 16 ಫ್ಯಾಕ್ಟರಿಗಳ ಒಡೆಯ, 16 ಕೋಟಿಯ ವಾರಸುದಾರ, ಸುಖ ಜೀವನ ನಡೆಸುವ ಸರ್ದಾರ. ಕಾವ್ಯ, ರಾತ್ರಿಯಾದರೆ ಸಾಕು ಈ ನಿನ್ನ ಸೌಂದರ್ಯದ ರೂಪರಾಶಿ ನನ್ನ ಸುಖದ ನಿದ್ದೆಯನ್ನೇ ಕಸಿದುಕೊಂಡು ಬಿಟ್ಟಿದೆ. ಕಾವ್ಯ, ನನ್ನ ಸುಖದ ನಿದ್ದೆಯನ್ನೇ ಕಸಿದುಕೊಂಡು ಬಿಟ್ಟಿದೆ. ದಿನಾಲು ನೀನು ದೇವಸ್ಥಾನಕ್ಕೆ ವಯ್ಯಾರದಿಂದ ಹೋಗಿ ಬರುವಾಗ ನಿರುಕಾಯದ ಸುಕೋಮಲವಾದ ಈ ನಿನ್ನ ದೇಹ ಆ ದೇವಲೋಕದ ಅಪ್ಸರೆಯರನ್ನೇ ಮೆರೆಸುವಂತಿದೆ. ಕಾವ್ಯ, ಆ ದೇವಲೋಕದ ಅಪ್ಸರೆಯರನ್ನೇ ಮೆರೆಸುವಂತಿದೆ. ಡೈರೆಕ್ಟಾಗಿ ಹೇಳುತ್ತಿದ್ದೇನೆ ಕೇಳು. ನಾನು ನಿನ್ನ ಮನಸಾರೆ ಮೆಚ್ಚಿದ್ದೇನೆ. ನಿನ್ನ ಎದೆ ಎಂಗಳದಲ್ಲಿ ನನಗೆ ಜಾಗ ಕೊಟ್ಟು ಸಹಕಾರ ನೀಡುವೆಯ ಕಾವ್ಯ. ಯುಗ ಪುರುಷ, ನನ್ನ ಸೌಂದರ್ಯಕ್ಕೆ ಆಸೆ ಪಟ್ಟು ನಿನ್ನಷ್ಟಕ್ಕೆ ನೀನೇ ಕಿಚ್ಚು ಇಟ್ಟುಕೊಂಡರೆ ಅದಕ್ಕೆ ನಾನೇನು ಮಾಡಲಿ? ಈ ಸೌಂದರ್ಯ ನನಗೆ ಆ ದೇವರು ಕೊಟ್ಟ ವರ. ಹಾಗಂತ ಕಂಡ ಕಂಡ ಕಾಮುಕರಿಗೆಲ್ಲ ತಟಸ್ಥ ಎನ್ನುವ ದೇವತೆ ನಾನಾಗಲಾರೆ. ದೇವಿ, ದೇವಿ ಎಂದು ದೇವತೆಯಾಗಲು ಹೊರಟರೆ ಮೈ ಡಿಯರ್ ಡಾರ್ಲಿಂಗ್, ಆ ದೇವತೆಯರನ್ನೇ ಕಾಡಿಸುವ ರಾಕ್ಷಸನಾಗಬೇಕಾಗುತ್ತದೆ. ಲೇ ಯುಗ ಪುರುಷ, ರಾಕ್ಷಸ ನೀನಾದರೆ ನಿನ್ನ ರಕ್ತವನ್ನು ಹೀರಲು ಚಂಡಿ ಚಾಮುಂಡಿ ಅವತಾರ ತಾಳ
ಬರುತ್ತದೆ. ಚಂಡಿ ಚಾಮುಂಡಿಯರನ್ನೇ ಚೆಂಡಾಡುವ ಈ ಯುಗ ಪುರುಷನಿಗೆ ನಿನ್ನ ಚಂಡಿಯ ಅವತಾರಕ್ಕೆ ಅರ್ಥವಿಲ್ಲವೇ? ನೀನಾಗಿ ನೀನು ಒಲಿದು ಬಂದರೆ ರಸಿಕ ರಾಜನಾಗಿ ಉಣಬಡಿಸಿದ ಪ್ರೀತಿಯ ರಸದ ಔತಣ ಮುಗಿದು ನಿಂತರೆ ಹುಮ್ಮಸಿಯಂತೆ ನಿನ್ನ ಸೌಂದರ್ಯವನ್ನು ಹೆಡೆ ಹೊಡೆದು ಬಿಸಾಕುವೆ ಅತ್ಯಾಚಾರ ಎನ್ನುವ ಪಟ್ಟದೊಂದಿಗೆ. ಲೇ ಯುಗ ಪುರುಷ, ಬೀದಿಯಲ್ಲಿ ಹೋಗುವ ಹೆಣ್ಣು ಮಕ್ಕಳನ್ನು ಕಾಮದಾಟಕ್ಕೆ ಕೈ ಬೀಸಿ ಕರೆಯುವ ನಿನ್ನಂತ ಕಾಮುಕನಿಗೆ ಈ ಸಮಾಜ ಒಂದಲ್ಲ ಒಂದು ದಿನ ಸರಿಯಾದ ಉತ್ತರವೇ ನೀಡುತ್ತದೆ. ಎಚ್ಚರ. ಕಾವ್ಯ, ಈ ಸಮಾಜದ ಬಗ್ಗೆ ಎಚ್ಚರ ಹೇಳುತ್ತಿರುವ ಹುಚ್ಚು ಹೆಣ್ಣೆ, ಈ ಸಮಾಜದಲ್ಲಿ ನನ್ನಂತ ಪುರುಷನು ನಿನ್ನಂತ ಚಂದದ ತರುಣಿ ಕಂಡಾಕ್ಷಣ ಮನಸ್ಸಿನಲ್ಲಿಯೇ ಕಾಮದ ರಾಸಲೀಲೆಯ ಕನಸನ್ನು ಕಂಡು ಕಾವ್ಯ ನಿನ್ನೆದುರು ನಟನೆ ಮಾಡುತ್ತಾ ಮನಸ್ಸಿನಲ್ಲಿ ನೂರಾರು ಕನಸು ಕಾಣುತ್ತಿರುತ್ತಾರೆ. ಸುಂದರವಾದ ನವತರುಣ ಕಂಡಾಕ್ಷಣ ಕಣ್ಣಲ್ಲಿಯೇ ಆ ಹುಡುಗನ ಹೃದಯಕ್ಕೆ ಬೆಂಕಿ ಹಚ್ಚಿ ಮನೆಗೆ ಹೋಗಿ ಮಲ್ಲಿಗೆ ಮಂಚದಲ್ಲಿ ಇರುವ ಈ ಸಮಾಜದಲ್ಲಿ ನನ್ನಂತವನ ಬಗ್ಗೆ ತಲೆದಿಕ್ಕಡಿಸಿಕೊಳ್ಳುವ ಕಾಲ ಇದಲ್ಲ. ಕಾರ್ಯ ನಿಮ್ಮಣ್ಣ ಮಾಡಿರುವ ಸಾಲವನ್ನೆಲ್ಲ ಚುಕ್ತ ಮಾಡಿ ಅವನಿಗೆ ನನ್ನ ಫ್ಯಾಕ್ಟರಿಯಲ್ಲಿ ಒಂದು ಉನ್ನತವಾದ ಹುದ್ದೆಯನ್ನು ಕೊಟ್ಟು ನಿಮ್ಮ ಮನೆತನಕ್ಕೆ ಒಂದು ಮೆರುಗು ನೀಡಿದೆ. ದಯವಿಟ್ಟು ನಿನ್ನ ಮನೆದಂಗಳದಲ್ಲಿ ನನಗೆ ಜಾಗ ಕೊಟ್ಟು ಸಹಕರಿಸುತ್ತಾರೆ. ಲೇ ಯುಗ ಪುರುಷ, ಹೆಣ್ಣಿನಿಂದಲೇ ನಿರ್ಮಿತವಾಗಿರುವ ಈ ಸಮಾಜದಲ್ಲಿ ನಿನ್ನಂತವನು ಒಂದಲ್ಲ ಒಂದು ದಿನ ನೀನಾಗಿಯೇ ಮಣ್ಣು ಮುಕ್ಕುವೆ ಎನ್ನುವುದು ಮರೆಯಬೇಡ. ಮಾತಿಗೆ ಮಾತು ಜವಾಬು ನೋಡುತ್ತಿರುವ ಹೆಣ್ಣೆ, ನಿನ್ನ ತಂದೆ ಹಣ್ಣಿನಂತ ತೊಡಿಗಳಿಗೆ ಚುಂಬನ ನೀಡಿ ಕನ್ನ ಕಚ್ಚು ಈ ಪುರುಷನ ವಿಷದ ಬೀಜವನ್ನು ಬಿಟ್ಟು ನಿನ್ನ ಮನಸ್ಸನ್ನು ಘಾಸಿ ಮಾಡಲಿಲ್ಲ. ನನ್ನ ಹೆಸರು ಈಗ ಪುರುಷನೇ ಅಲ್ಲ. I love you. You must love me. ಇಲ್ಲ, ನಾನು ನಿನ್ನ ಲವ್ ಮಾಡೋದಿಲ್ಲ. I hate you, I hate you, I hate you. ನೀನು ನನಗೆ ಇಷ್ಟ ಇಲ್ಲ. ಯಾಕೆ ಇಷ್ಟ ಇಲ್ಲ? ಯಾಕೆ ಇಷ್ಟ ಇಲ್ಲ? ನನಗೆ ಅನ್ನ ಇಲ್ವಾ? ಚಂದ ಇಲ್ವಾ? ಏನಾಗಿದೆ? You must love